ಹೆಲೋ ಫ್ರೆಂಡ್ಸ್, ಇವತ್ತು ನಾನು ರಿಂಗ್ಸ್ನ ಬೂತ್ ಮಾನಿಯಾ ಸ್ನ್ಯಾಕ್ಸ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಇದರಲ್ಲಿ ನೋಡ್ತಿರ್ಬೋದು ಭೂತ ರಿಲೇಟೆಡ್ ಟಾಯ್ಸ್ಗಳು ಸಿಗುತ್ತೆ. ಬನ್ನಿ ಇದರ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದರೊಳಗೆ ಯಾವ ರೀತಿಯ ಭೂತ್ ಮಾನಿಯಾ ಟಾಯ್ ಸಿಗುತ್ತೆ ಅಂತ ನೋಡೋಣ. ನಾನು ಇದನ್ನ ಓಪನ್ ಮಾಡ್ತಿದ್ದೀನಿ, ನೋಡ್ಬೋದು. ನಾನು ಓಪನ್ ಮಾಡಿ ಪ್ಲೇಟಿಗೆ ಹಾಕ್ತಿದ್ದೀನಿ. ಯಾವ ಗಿಫ್ಟ್ ಸಿಗುತ್ತೆ ಅಂತ ನೋಡೋಣ. ನೋಡ್ತಿರ್ಬೋದು, ವಾವ್, ನಮಗೇನೋ ಸಿಕ್ಕಿದೆ ಇಲ್ಲಿ ಗಿಫ್ಟ್. ನೋಡೋಣ, ಓಪನ್ ಮಾಡಿ. ನೋಡ್ತಿರ್ಬೋದು, ನಮಗೆ ಒಂದು ಉಗುರಿನ ರೀತಿಯ ಒಂದು ಟಾಯ್ ಸಿಕ್ಕಿದೆ. ನಾವು ಇದನ್ನ ಈ ಥರ ಕೈ ಬೆರಳಿಗೆ ಹಾಕ್ಕೊಬೋದು. ನೋಡ್ತಿರ್ಬೋದು, ಇದು ಇದರ ಟಾಯ್ಸು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.